ನಮಸ್ಕಾರ ಸ್ನೇಹಿತರೆ, ಯಾವ ಥರದ ಬಗ್ಗೆ ವಿಡಿಯೋ ಮಾಡ್ತೇನೆ ಅಂತ ತಮ್ಮನೇ ನೋಡ್ತಿದ್ದಾಗಲೇ ಗೊತ್ತಾಗುತ್ತೆ. ಒಂದು HP ಮೋಟರ್ ಸೌಂಡ್ ಬರ್ತಾ ಇದೆ. ಮೋಟರ್ ರನ್ ಆಗ್ತಿದೆಯಾ ಇಲ್ಲ ಅಂತ ತಿಳಿಸ್ಕೊಡ್ತೀನಿ. ಇವತ್ತು ಕರೆಂಟ್ ಪ್ರಾಬ್ಲಮ್ ಇದೆಯಾ ಅಥವಾ ಮೋಟರ್ ಏನು ಸಮಸ್ಯೆ ಇದೆಯಾ ಅಂತ. ಮೋಟರ್ ಒಟ್ಟಲ್ಲಿ ಸೌಂಡ್ ಬರ್ತಾ ಇದೆ ಅಂತ ಕಸ್ಟಮರ್ ಹೇಳಿದ್ರು. ಅದೇ ಥರ ನಾನು ಚೆಕ್ ಮಾಡೋಣ ಅಂತ ಹೋದೆ ಏನಾಗಿದೆ ಅಂತ. ಇದು BNG ಮೋಟರ್ ಅಂತ ಇದೆಯಲ್ಲ, ಮೋಟಾರ್ಸ್ ಅಂತ ಇದೆಯಲ್ಲ, ದಯವಿಟ್ಟು ವ್ಯೂವರ್ಸ್ ನೋಡಿದಂಥವ್ರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗೆ ಇರಲಿ, ಕನ್ನಡ ಜನತೆಯನ್ನು ಬೆಳೆಸಿ. ಆದಷ್ಟು ನನ್ನ ಕೈಲಾದಷ್ಟು ಸಣ್ಣ ಪುಟ್ಟ ವೀಡಿಯೋ ಮಾಡಿ ರೈತರಿಗೆ ಹೆಲ್ಪ್ ಆಗೋಂಥದ್ದು, ಅದ್ರ ಜನಗಳಿಗೆ ಹೆಲ್ಪ್ ಆಗೋಂಥ ವೀಡಿಯೋಗಳನ್ನ ಮಾಡ್ತೀನಿ. ನೋಡಿ ಮೋಟ್ರ್ ಯಾವ ರೀತಿ ಸೌಂಡ್ ಬರ್ತಾ ಇದೆ. ಮೊದಲಿಗೆ ಚಿಕ್ಕದಾಗಿ ಸುಮ್ಮನೆ ಆನ್ ಮಾಡಿದೆ ಒಂದು ಸಲ ಪದೇ ಆನ್ ಮಾಡಿದೆ. ಗುಯಿ ಅಂತ ಇದೆ, ಆದರೆ ಮೋಟ್ರು ಏನಪ್ಪ ಆಗಿದೆ ಅಂತ ಲಾಸ್ಟಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪದೇ ಈ ಥರ ಆನ್ ಮಾಡಿ ನೋಡಿದ್ರು ಎಷ್ಟು ಸಲ ಆನ್ ಮಾಡಿ ನೋಡಿದ್ರು ಬರೀ ಅದೇ ಸೌಂಡ್ ಬಂತು. ಅದಕ್ಕೆ ಪ್ಲಗ್ನ ರಿಮೂವ್ ಮಾಡಿ ಮೋಟ್ರನ್ನ ಬಿಚ್ಚೋಣ ಅಂತೇಳಿ ಬಿಡ್ತಾ ಇದ್ದೀನಿ. ಮೊದಲಿಗೆ 2 ಯೂನಿಯನ್ ಹಾಕಿದರೆ 2 ಯೂನಿಯನನ್ನು ಮೊದಲಿಗೆ ಒಂದು ಕಡೆ ಬಿಟ್ಟಿದೆ ಟ್ಯಾಂಕಿನ ಬರೋದು. ಆದರೂ ನೀಚಿಗೆ ಈ ಕಡೆ ನೀರು ಬಂದ್ಬಿಡ್ತು. ಮತ್ತು ಆ ಕಡೆ ಚೀಲ ಏನಾದರೂ ಇಟ್ಟಿದ್ರು, ನೀರು ಬಂದ್ಬಿಡ್ತು. ಅದಕ್ಕೆ ನೀರೆಲ್ಲ ಆ ಕಡೆ ನೆಲ್ಲಿ ಓಪನ್ ಮಾಡಿಬಿಟ್ರು. ಏನಾಗಿದೆ ನನ್ನ ಮೋಟ್ರ್ ಮೇಲೆ ನೀರು ಬಿಡ್ತಾ ಅಂತ ಕೇಳಿದೆ. ಯಾವುದೇ ರೀತಿ ನೀರು ಬಿದ್ದಿಲ್ಲ ಅಂದರು. ಮೋಟ್ರು ಜಾಮ್ ಆಗಿದೆ, ತಿರುಗ್ತಾ ಇಲ್ಲ ಅಂತ ಹೇಳಿ ಬಿಟ್ಟು ನೋಡಿದೆ. ತಿರುಗ್ತಾ ಇರಲಿಲ್ಲ. ಬಿಟ್ಟು ನೋಡಿದೆ, ರೊಟೇಷನ್ ಆಗ್ತಾ ಇರಲಿಲ್ಲ. ಇಲ್ಲಿ ಒಳಗಡೆ ನೋಡಿದೆ, ಇಲ್ಲಿ ರಸ್ಟ್ ಇಡ್ದಂಗೆ ಆಯಿತು ತಿರ್ಗೋದಕ್ಕೆ. ಅದಕ್ಕೆ ಫ್ಯಾನ್ ಬಿಚ್ಚೋಣ ಅಂತ ನೋಡಿದೆ. ಅದು ಕ್ಲಿಪ್ ಹಾಕಿದ್ರು, ಆ ಕ್ಲಿಪ್ಪನ್ನು ಬಿಚ್ಚೋಕ್ಕೆ ಬರ್ತಾ ಇರಲಿಲ್ಲ. ಮೋಟ್ರು ಆ ಕಡೆ ಕೊಂಡು ನೋಡಿದೆ, ಸ್ವಲ್ಪ ಲೈಟರ್ ರನ್ ತಿರ್ಗ್ತಾ ಇತ್ತು, ಆದರೂ ರನ್ ಆಗ್ತಾ ಇರಲಿಲ್ಲ. ಅದಕ್ಕೆ ನೋಡೋಣ ಅಂತೇಳಿ ಆ ಕ್ಲಿಪ್ ತೆಗಿಬೇಕಂತೇಳಿ ಮೊದಲಿಗೆ ಇದೇನಂತ ಟ್ರೈ ಮಾಡಿದೆ. ಆದರೂ ಕೈಯಲ್ಲಿ ತೆಗೆಯೋಂತಂದರೆ ಬರಲಿಲ್ಲ. ಕಟಿಂಗಲ್ಲಿ ಸ್ವಲ್ಪ ಮಡಿಚಿ ಸ್ವಲ್ಪ ಹಿಂದುಗಡೆ ಹೊಡಿಬೇಕಂತ ಟ್ರೈ ಮಾಡಿದೆ. ಕೊನೆಗೂ ಏನೋ ಸಾಹಸ ಮಾಡಿ ತೆಗೆಯೋಂತ ಟ್ರೈ ಮಾಡ್ತಾಯಿದ್ದೀನಿ. ಆದರೂ ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ ಮೋಟ್ರು. ಜಾಸ್ತಿ ಈ ಥರ ರೊಟೇಷನ್ ಆಗ್ತಾಯಿಲ್ಲ. ಹಾಗೆ ಫ್ರೀ ಮಾಡಿ ಸ್ವಲ್ಪ ಎಣ್ಣೆ ಏನಾದರೂ ಹಾಕೋಣ ಅಂತ ನೋಡಿದೆ. ಒಳಗಡೆ ಕರ ಸೌಂಡ್ ಬಂತು. ಹಂಗಾಗಿ ಆ ಕ್ಲಿಪ್ಪನ್ನು ರಿಮೂವ್ ಮಾಡೋಣ ಅಂತೇಳಿ ಕಟ್ಟಿದ್ದರಲ್ಲಿ ಚೂರು ಮುಂದಿನ ಹೋಗ್ತಾ ಇದ್ದೀನಿ. ಅದು ಬರಲಿಲ್ಲ. ಅದು ಆಮೇಲೆ ಜೋರಾಗಿ ಹೊಡೆಯೋಣ ಅಂದ್ಕೊಂಡೆ. ನೋಡಿ ಇವಾಗ ಮೊದಲಿಗೆ ಯಾವುದೇ ಮೋಟ್ರು ರಿಪೇರಿ ಮಾಡೋರು ಮೋಟ್ರನ್ನ ಅಲ್ಲಿ ಪ್ಲಗ್ಗಿಂದ ರಿಮೂವ್ ಮಾಡ್ಕೊಂಡು ಆಮೇಲೆ ತದನಂತರ ಇದು ಫ್ಯಾನ್ ಏನಕ್ಕಪ್ಪ ಹಾಕಿರ್ತಾರೆ ಅಂದರೆ ಮೋಟ್ರು ಹೀಟ್ ಆಗಬಾರ್ದು ಅಂತೇಳಿ ಕೂಲಿಂಗೋಸ್ಕರ ಈ ಫ್ಯಾನ್ ಹಾಕಿರ್ತಾರೆ. ನೋಡಿ ಈ ಫ್ಯಾನ್ ಕೂಡ ಟ್ರಕ್ ಆಗುತ್ತೆ. ಭಾಳ ದಿವಸ ಆಯಿತು, ಒಂದು 2 ವರ್ಷ ಆಯ್ತಂತೆ ಮೋಟ್ರ್ ಹಾಕ್ಸಿದ್ರಂತೆ. ಅವಾಗಲ್ಲಿ ಏನು ಪ್ರಾಬ್ಲಮ್ ಆಗಿರಲಿಲ್ಲ. ಒಂದೇ ಜಾಗದಲ್ಲಿ ಇಟ್ಟು ಆ ಥರ ಸ್ವಲ್ಪ ರಸ್ಟ್ ಇಡೋಂಗಾಗಿ ಇದಾಗ್ಬಿಟ್ಟಿದೆ. ಅದಕ್ಕೆ ನಾನು ಸ್ವಲ್ಪ ಏನು ಐಡಿಯಾ ಮಾಡಿದ್ರೆ ಫ್ಯಾನ್ ಬಿಟ್ಬಿಟ್ಟು ಈ ಕೊಬ್ಬರಿನೇ ತರಿಸ್ಬಿಟ್ಟು ಸ್ವಲ್ಪ ಈ ಫ್ಯಾನ್ ಬಿಟ್ಬಿಟ್ಟು ಫ್ಯಾನ್ ಈ ಕಡೆ ಬೇರಿಂಗ್ ಇರುತ್ತೆ, ಈ ಕಡೆ ಒಂದು ಇರುತ್ತೆ, ಆ ಕಡೆ ಒಂದು ಇರುತ್ತೆ. ಹಾಗಾಗಿ ಈ ಕಡೆ ಬೇರಿಂಗ್ ಇತ್ತಲ್ಲ, ಸ್ವಲ್ಪ ಎಣ್ಣೆ ಹಾಕಿರಿ ಏನಾದರೂ ಫ್ರೀ ಆಗುತ್ತೆ ಅಂತ ನೋಡಿ ನಿಧಾನಕ್ಕಾದರೂ ಟೈಟಾಗಿದೆ. ಸ್ವಲ್ಪ ತಿರುಗ್ತಾ ಇತ್ತು. ಹಾಗಾಗಿ ಸ್ವಲ್ಪ ಕೊಬ್ಬರಿನೇ ತರಿಸ್ಬಿಟ್ಟು ಆಯಿಲ್ ಇದ್ರಿಂದ ಚೆನ್ನಾಗಿರುತ್ತೆ. ಪಾಪ ರೈತರ ಮೇಲೆ ಆಯಿಲ್ ಇರಲಿಲ್ಲ. ಹಾಗಾಗಿ ನಾನು ಅದು ಮೋಟ್ರನ್ನ ಸ್ವಲ್ಪ ಕೊಬ್ಬರಿನೇ ಹಾಕ್ಬಿಟ್ಟು ಕೈಯಲ್ಲೇ ತಿರುಗಿಸ್ತಾ ಇದ್ದೆ. ಕೊನೆಗೂ ರೆಡಿ ಆಗುತ್ತೆ ಹೆಂಗೆ ಅಂತ ಡೌಟಲ್ಲಿದ್ದೆ. ಆದರೂ ಸ್ವಲ್ಪ ಸುತ್ತಾಡ್ತಿತ್ತು. ಮತ್ತು ಇನ್ನೂ ಕೊಬ್ಬರಿನೇ ಸ್ವಲ್ಪ ಹಾಕಿ ಇದೇ ಥರ ಫ್ರೀ ಮಾಡಿ ಇದು ಮಾಡಿದೆ. ನಿಮ್ಮ ಮನೇಲಿ ಯಾವುದಾದ್ರೂ ಮೋಟ್ರ್ ಈ ಥರ ಆಗಿದ್ದರೆ ಬೇರೆ ಶೇಕ್ ಮಾಡಿ ನೋಡಿ. ಈ ಥರ ಆ ಕಡೆ ಶೇಕ್ ಮಾಡಿ ನೋಡಿದರೆ ಗೊತ್ತಾಗ್ಬಿಡ್ತಿದ್ದು. ಈ ಶೇಕ್ ಏನಿರಲಿಲ್ಲ, ಬೇರಿಂಗ್ ಇರುತ್ತಲ್ಲ ಒಳಗಡೆ ಆಯಿಲು ಗ್ರೀಸ್ ಏನಾದರೂ ಹಾಕಿರ್ತಾರೆ ಅವರು ಮೋಟ್ರು ಮ್ಯಾನುಫ್ಯಾಕ್ಚರ್ ಮಾಡೋರು. ಹಾಗಾಗಿ ಅದು ಒಳಗಡೆ ತಿರುಗಿ ಯಾವುದೇ ರೀತಿ ಆಯಿಲು ಗ್ರೀಸ್ ಏನಿರೋದಿಲ್ಲ, ಎಲ್ಲ ಖಾಲಿಯಾಗಿರುತ್ತೆ. ಪೂರ್ತಿ ಡಸ್ಟ್ ಹಿಡಿದಿತ್ತು. ಹಾಗಾಗಿ ಇನ್ನು ಮೋಟ್ರು ಕೊನೆಗೆ ಈ ಕಡೆ ಸ್ವಲ್ಪ ಆಯಿಲ್ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಕೊಬ್ಬರಿನೇ ಆಯಿಲ್ ಹಾಕಿ ಅಭ್ಯಾಸ. ಹಾಗಾಗಿ ಆಯಿಲ್ ಹಾಕ್ತಾಯಿದ್ದೀನಿ. ಈ ಕಡೆ ಇದು ಕೊಬ್ಬರಿನೇ ಹಾಕಿ ಇಲ್ಲಿ ಒಂದು ಸ್ವಲ್ಪ ರಷ್ಟು ಜಾಸ್ತಿ ಬಂದಿತ್ತು. ಹಾಗಾಗಿ ಇದು ಕೊಬ್ಬರಿನೇ ಇಲ್ಲಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ನೀವು ರೈತರು ಯಾರಾದರೂ ಈ ಥರ ಸಮಸ್ಯೆ ಆಗಿದೆ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು ಈ ಥರ. ಆದರೆ ಪ್ಲಗ್ಗನ್ನು ಮೊದಲಿಗೆ ಇಲ್ಲ MCB ಆಫ್ ಮಾಡಿಕೊಂಡು ಪ್ಲಗ್ಗನ್ನು ರಿಮೂವ್ ಮಾಡಿ ಅದರ ನಂತರ ಈ ಥರ ಮೋಟ್ರನ್ನ ಸ್ವಲ್ಪ ರಿಮೂವ್ ಮಾಡಿ ಚೆಕ್ ಮಾಡಿ ಆನ್ ಮಾಡಿ ನೋಡಿ ಚೆಕ್ ಮಾಡಿ ಮೋಟ್ರು ರನ್ ಆಯಿತು. ಥ್ಯಾಂಕ್ ಯು ಫಾರ್ ವಾಚಿಂಗ್. ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.